ಎರಡನೇ ಪದ್ಯ ನೀರ ಕೊಲೆ. ಹರಿತವಾದ ಚೂರಿಯನ್ನು ಕೈಲಿ ಹಿಡಿದು, ಹರಿತವಾದ ದೊಡ್ಡ ಚೂರಿಯನ್ನು ಕೈಲಿ ಹಿಡಿದು, ಚೂಪಾದ ಮೊನಚಾದ ಚೂರಿಯನ್ನು ಕೈಲಿ ಹಿಡಿದು, ಕ್ಷಮಿಸಿ, ಹಚಕ್ ಎಂದು ಒಂದೇ ಝಟ್ಕಾದಲ್ಲಿ ಕತ್ತರಿಸಬಲ್ಲ, ನಿಧಾನವಾಗಿ ಹಲಾಲಿಸಿ ಮುಗಿಸಬಲ್ಲ ಚೂರಿಯನ್ನು ಕೈಲಿ ಹಿಡಿದು, ಅಡಿಗೆಗೆಂದೇ ಸರಿಯಾದ ಕಟ್ಗಳಲ್ಲಿ ಕಡಿದು ಮೆತ್ತಿಕೊಂಡ ರಕ್ತವ ತೊಳಕೊಂಡು ಝಳಪಿಸುವ ಸತ್ತಾರಿನಂತಹ ಚೂರಿಯನ್ನು ಕೈಲಿ ಹಿಡಿದು ಹೊರಟು ನಿಂತೆ ನೀರನ್ನು ಕೊಲ್ಲಲು. ಕೊಳದ ನೀರು ತಣ್ಣಗೆ ಬಿದ್ದುಕೊಂಡಿತ್ತು. ಅದರ ಎದೆಯಲ್ಲಿ ಭೂಮಿ ಆಕಾಶಗಳ ತುಣುಕು ಪ್ರತಿಬಿಂಬಗಳು. ಮೆಲ್ಲಗೆ ಸದ್ದೇ ಮಾಡದೆ ದಡದ ಮರ ಒಂದರ ಹಿಂದೆ ಅಡಗಿ ನಿಂತೆ. ಮರದ ಬಿಂಬ ನೀರಲ್ಲಿ. ಚೂರಿಯ ಹೊರ ತೆಗೆಯಬೇಕೆನ್ನುವುದರೊಳಗೆ ಮರದಲ್ಲಿ ಕೂತ ಹಕ್ಕಿಯ ಹಿಂಡು ಹಾರಿ ಹೋಯಿತು ನೀರ ಮೇಲೆ. ಬೀಸೋ ಗಾಳಿ ಪಿಸುಗುಡುತ್ತಿದ್ದ ಹಾಗೆ ಮರದೆಲೆಗಳು ನೀರಲ್ಲುದುರಿ ನೀರಿಗೇನೋ ಹೇಳಿತು. ಒಂದೆರಡು ಮೀನು ಛಂಗಂತ ಚಿಮ್ಮಿ ಛಳಕ್ ಹುಳಕ್ ಅಂದು ಕೊಳದ ತಳ ಸೇರಿತು. ಹೇಳೋ ಮೋಡಕ್ಕೆ ಅದೇನೋ ಗುಮಾನಿ. ನೀರ ಮುಖದ ಮೇಲೆ ದಟ್ಟವಾಗಿ ತೇಲಿ ಬಂದು ಮುಳುಗೋ ಸೂರ್ಯನ ಅಡಗಿಸಿಟ್ಟು ಚಂದ್ರನೂ ಕಾಣದಂತೆ ಕಂದಾಗಿ ಹರಡಿಕೊಂಡಿತು. ಅಷ್ಟೊತ್ತಿಗಾಗಲೇ ಕೊಳದಂಚಿಗೆ ಚೂರಿ ಹಿಡಿದು ತಲುಪಿದ್ದೆ. ನೀರಿನ ಹಲಾಲಾಗಬೇಕೋ, ಒಂದೇ ಏಟಿಗೆ ಝಟ್ಕಾ ಕೊಟ್ಟು ಮುಗಿಸಿ ಬಿಡಬೇಕೋ, ಏನೂ ಆಲೋಚಿಸುವ ಮೊದಲೇ ಕೈ ಎತ್ತಿದಾಗ ಚೂರಿಯೊಂದು ನೀರೊಳಗೂ ಝಳಪಿಸಿತು. ಎದೆ ಬಡಿತ ಜೋರಾಗಿ ಭಯದ ತರಂಗಗಳು ನೀರೊಳಗೆ. ಆಕಾಶದ ಹಕ್ಕಿ ಗುಂಪು, ಮಪ್ಪು ಸೂರ್ಯ, ಉಗುರು ಚೂಪಿನ ಚಂದ್ರ, ಒಣ ಮರದ ಮೊನಚು ರೆಂಬೆ ಕೊಂಬೆಗಳು, ಸುಯಿ ಅಂತ ಶಪಿಸೋ ಗಾಳಿ, ಮೆಲ್ಲಗೆ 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 ಬೆಳಕ ನುಂಗುತ್ತಿದ್ದ ಆಕಾಶದ ಬಿಂಬವೂ ಸೇರಿ ಚಿತ್ರಗಳು ಮೇಲಿಂದ ಮೇಲೆ ತೇಲಿ ಬಂತು ನೀರ ಮೇಲೆ. ಕೊಳದ ತಳದಿಂದ ಉಕ್ಕಿದ ನೀರ ನೋವು ಕೇಳಿದ್ದೆ ಮೈ ನಡುಗಿ, ನೀರೊಳಗೆ ಕಂಡ ಚೂರಿ ಅಲುಗಿ, ಮೋಡ ಗುಡುಗಿ, ಧೋ ಅಂತ ಮಳೆ ಬಂದು ಕೊಳದ ಅಂಚಲ್ಲಿ ತೊಪ್ಪೆ ತೊಯ್ದು ಬೆದರಿ ನಿಂತೆ. ಮೈ ಮೇಲೆ ಒಂದೇ ಸಮನೆ ಸುರಿಯುತ್ತಿತ್ತು ನೀರು. ಕೊಳದಲ್ಲಿನ ನನ್ನ ಪ್ರತಿಬಿಂಬ ನೀರಲ್ಲಿ ಮುಳುಗಿ ಹೋಗಿ.